ರಾಜ್ಯ ನೋಡ್ತಾ ಇದೆ ಸರ್, ಚನ್ನಪಟ್ಟಣದ್ದೇ ಸಾಕಷ್ಟು ಕುತೂಹಲ ಸರ್, ಟಿಕೆಟ್ ಯಾರಿಗಾಗುತ್ತೆ? ಚನ್ನಪಟ್ಟಣದಲ್ಲಿ ಬಿಜೆಪಿ ಸ್ನೇಹಿತರುಗಳು ಸಹ ದೆಹಲಿ ಮಟ್ಟದಲ್ಲಿ ಏನು ಸಮಸ್ಯೆ ಇಲ್ಲ. ದೆಹಲಿ ಮಟ್ಟದಲ್ಲಿ ಈಗಾಗಲೇ ಆ ಕ್ಷೇತ್ರ ನಾನೇನು ಕಳೆದ ಎರಡು ಬಾರಿ ಸ್ಪರ್ಧೆ ಮಾಡಿದ್ದೇನೆ, ಪ್ರತಿನಿಧಿಸಿದ್ದೇನೆ. ಜೆಡಿಎಸ್ನ ಕ್ಷೇತ್ರ ಅಂತಕ್ಕಂಥದ್ದು ಅವರಲ್ಲಿದೆ. ಆದರೆ ಇಲ್ಲಿ ಸ್ಥಳೀಯವಾಗಿ ಕೆಲವು ಬಿಜೆಪಿ ನಾಯಕರುಗಳ ಸ್ವಲ್ಪ ಪ್ರತಿಕ್ರಿಯೆಗಳನ್ನು ಗಮನಿಸಿದ್ದೇನೆ. ಆದರೆ ಒಂದು ಮೈತ್ರಿ ಧರ್ಮವನ್ನು ಕಾಪಾಡತಕ್ಕಂಥ ದೃಷ್ಟಿಯಿಂದ ಈಗ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಏನಿದೆ, ಚನ್ನಪಟ್ಟಣ ಜನತಾದಳಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರ ಪಡೆ ಇರತಕ್ಕಂಥದ್ದು. ಲೋಕಸಭೆಗೆ ಬಿಜೆಪಿಗೆ ನಾವು ಸೀಟ್ ಬಿಟ್ಟುಕೊಟ್ಟು ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಕುಟುಂಬದಿಂದಲೇ ಅಭ್ಯರ್ಥಿನ ಬಿಜೆಪಿಯಿಂದ ನಿಲ್ಲಿಸಿದ್ವು. ಆ ರೀತಿಯ ಒಂದು ಔದಾರ್ಯ ಇವತ್ತು ಅವರಿಂದಲೂ ಬರಬೇಕು ನನ್ನ ಅಭಿಪ್ರಾಯದಲ್ಲಿ. ನೋಡೋಣ ಏನೇನಾಗುತ್ತೆ. ಯಾರು ಗೊತ್ತಿಲ್ಲ ನನಗೆ, ಅವರು ನಾಮಪತ್ರ ಸಲ್ಲಿಸ್ತಕ್ಕಂಥ ವಿಷಯದಲ್ಲಿ ನನ್ನ ಹತ್ರ ಏನು ಚರ್ಚೆ ಆಗಿಲ್ಲ. ನನ್ನ ಮುಂದೆ ಯಾವುದೇ ರೀತಿಯಲ್ಲಿ ಪ್ರಸ್ತಾವನೆಗಳು ಬಂದಿಲ್ಲ. ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ವರದಿಗಳನ್ನ ನೋಡಿದ್ದೇನೆ. ಕಾಂಗ್ರೆಸ್ ನಾಯಕರನ್ನು ಭೇಟಿ ಮಾಡಿದ್ದಾರೆ, ಬೇರೆ ಪಕ್ಷದಿಂದ ಪಕ್ಷೇತರ ಅಭ್ಯರ್ಥಿ ಆಗ್ತಾರೆ, ಈ ರೀತಿಯ ಕಥೆಗಳು ಕಳೆದ 15 ದಿವಸದಿಂದ ಏನು ಓಡಾಡ್ತಾ ಇದೆ ಅದು ಪತ್ರಿಕೆಯಲ್ಲಿ ನೋಡಿದ್ದೇನೆ. ನನ್ನ ಮುಂದೆ ಯಾವುದೇ ವಿಷಯಗಳು ತಮ್ಮ ಪಕ್ಷದ ಚಿಹ್ನೆ ಅಡಿ ಯೋಗೇಶ್ವರ್ ಸ್ಪರ್ಧೆ ಮಾಡಿದ್ರೆ ನೋಡೋಣ ಎಲ್ಲೆಲ್ಲಿ ಏನೇನು ಬೆಳವಣಿಗೆ ಆಗುತ್ತೆ ನೋಡೋಣ. ಅದು ಪಾಪ ಕಾಯ್ತಾ ಇದ್ದಾರೆ. ನೀವು ನಿನ್ನೆ